ಸಂತೋಷ ಆತ್ ಮಲ್ಲಿಕಾರ್ಜುನ ಬಹಳ ಸಂತೋಷ ಆತ್ ನಮಗೆ ಮದುವೆಗೆ ಆರು ವರ್ಷ ಆದರೂ ಮಕ್ಕಳಾಗಿರಲಿಲ್ಲ ನಮ್ಮ ಧನಿಗೆ ಆದ್ರೆ ಈ ವಂಶ ಬೆಳಗು ವಂಶೋದ್ಧಾರಕ ನಮ್ಮ ಧನಿಗಳಿಗೆ ಹುಟ್ಟಿ ನಮ್ಮ ವಂಶ ಪಾವನ ಮಾಡಿಬಿಟ್ಟ ಅಪ್ಪಾರ ಇವತ್ತು ನಮ್ಮ ಮಗನ ಹೆಸರಿಡೋ ಕಾರ್ಯ ನಮ್ಮ ಧನಿ ಹೆಸರಿಡೋ ಕಾರ್ಯ ನಮ್ಮ ವಂಶೋದ್ಧಾರಕ ಹೆಸರಿಡೋ ಕಾರ್ಯ ಐತಿ ಅದಕ್ಕೆ ನಾವೆಲ್ಲರೂ ಸೇರಿ ಆ ಸಂಭ್ರಮ ಆಚರಣೆ ಮಾಡಬೇಕಂತ ಆಶೆ ಮಾಡಿ ಅಪ್ಪಾರ ಅವರ ಕಿನ್ನು ಬಂದಿಲ್ಲರೇ देवर दयम हटे वो मगु हुटे नम वंश बेगिबिट निम तात मत का नडसक बंद हत जन दानी बड़वर ना उद्धार मी निमर बदक बदकोतारी अप बदकार अल महादेवी नहीं सज्जा पाप आगले मगुन सज्जिया नहीं रेडी आगे बेड़ पाप जन बंद बगल ಸಂತೋಷ ಅಂತ ಪಾನನಿಗೆ ಬಹಳ ಸಂತೋಷ ಆತು ಈ ತುಂಬಿ ಮನಿ ತುಂಬಿ ತುಳುಕಕತೆ ನೋಡಿಪ್ಪ ಅವರ ಈ ಸಂತೋಷ ಸಂದರ್ಭದಾಗ ನೀವು ಒಂದ ಎರಡು ಮಾತು ಹೇಳಿದ್ರ ನಮ್ಮಪ್ಪ ಎಲ್ಲ ನಮ್ಮ ಮನೆಯವರು ಬಿಟ್ಕೊಂಡಿದ್ದಪ್ಪ ನಾನು ಮಾತಾಡ್ಲಿ ಏನ್ರಿ ಬರ್ರಿ ಇಲ್ಲಿ ಏನೇ ಅದು ಅಲ್ಲ ಏನು ಮಾತಾಡಬೇಕಂತೆ ಮಾತಾಡ ಮಳೆ ನಿಲ್ಲು ಅಂತ ಮೊದಲೇ ಬೇಡ್ಕೊಳ್ಳ್ರಿ ಮೊದಲೇ ಯಾಕೋ ರುದ್ರ ಅಲ್ರಿಪ್ಪ ಬಹಳ ದಿನದಿಂದ ಈ ಮನೆಯಾಗ ನಿಮ್ಮ ಮನೆಗಪ್ಪ ಮಗ ಹುಟ್ಟಿ ಈ ಮನಿ ನಂದ ಗೋಕುಲ ಮಾಡ್ಯಾನ ಅದಕ್ಕಾಗಿ ಒಂದ್ ಎರಡು ಮಾತು ಹೇಳಿದ್ರ ಈ ಬಡ ಜನರಿಗೆ ಒಳ್ಳೇದಾಗ್ತಿತ್ತನ ಆಶಯಪ್ಪ ರುದ್ರ ನಿನ್ನ ಹೆಂಡತಿ ಮಗು ಜೊತೆಯಲ್ಲಿ ಬಂದಿರಿ ಅಂತ ಕಾಣುತ್ತದೆ ಮಗು ಹೇಗಿದೆ ನೋಡೋಣ ಬಹಳ ಮುದ್ದಾಗಿದೆ ಮಗು ಬಹಳ ಮುದ್ದಾಗಿದೆ ಹೌದ್ರಿ ಅಪ್ಪ ಬಹಳ ಮುದ್ದಾಗಿತ್ರಿ ರುದ್ರ ರುದ್ರ ಪರಿಯಪ್ಪ ನಿನ್ನ ಹೆಂಡತಿ ಗೌರಮ್ಮ ಎಲ್ಲಿ ಕಾಣ್ತಾ ಇಲ್ವಲ್ಲ ನನ್ನ ಹೆಂಡತಿ ನನ್ನ ಹೆಂಡತಿ
ಹೆಣ್ಣು ಮಗುವಿಗೆ ಜನ್ಮ ನೀಡಿ ಜನ್ಮ ನೀಡಿ ನಾನು ಹೇಳ್ತೀನಿ ಸತ್ತು ಹೋದ್ರೆ ಎಂತ ಭಯಂಕರವಾದ ನುಡಿಯನ್ನೇ ನುಡಿಯುತ್ತೀರಿ ಅಲ್ಲೋ ತವರು ಮನೆಗೆ ಹೋಗಿ ಬರ್ತೀನಿ ಎಂದು ಹೇಳಿ ಹೋದ ನಿನ್ನ ಹೆಂಡತಿ ನಿನ್ನ ಬದುಕನ್ನೇ ಬರೆದು ಮಾಡಿ ಕಳಿಸಿದಳೇನೋ ರುದ್ರ ಬರೆದು ಮಾಡಿ ಕಳಿಸಿದ ರುದ್ರ ರುದ್ರ ಇವತ್ತು ನಿನ್ನ ಹೆಂಡತಿ ಸತ್ತಿಲ್ಲೋ ನನ್ನ ಒಡ ಹುಟ್ಟಿದ ತಂಗಿ ಸತ್ತಿದ್ದಾಳು ರುದ್ರ ಆ ವಿಧಿ ನಿನ್ನ ಬದುಕಿನಲ್ಲಿ ಅಂತಹ ದುರಂತಮಯ ಆಟವನ್ನೇ ಆಡಿಬಿಟ್ಟಿದ್ದಲ್ಲ ಹೌದಪ್ಪ ಹೌದು ಆ ಭಗವಂತ ಆಡು ಆಟಿಸಿದಾಗ ನನ್ನ ಸಂಸಾರ ನುಚ್ಚು ನೂರಾಗಿ ಹೋಯ್ತಪ್ಪ ನುಚ್ಚು ನೂರಾಗಿ ಹೋಯ್ತು ಈ ಬಡತನದಾಗ ಬಾಳ್ವೆ ಎತ್ತ ಕಷ್ಟ ಆದ್ರು ನಾವಿಬ್ಬರು ಗಂಡ ಹೆಂಡತಿ ಜೋಡು ಎತ್ತುಗಳಾಗಿ ಜಗ್ಗಾಕೊಂಡು ಹೊಂಟಿದ್ದೀವಿ ಆದ್ರ ನನ್ನ ಬದುಕಿನ ಬಂಡೆಯ ಒಂದು ಚಕ್ರ ಕಳಚಿ ಹೋಯ್ತು ನನ್ನಪ್ಪ ಬದುಕು ಬರಡಾಯಿತು ನನ್ನ ಸಂಸಾರ ನುಚ್ಚು ನೂರಾಯಿತು ಮಾಡಿಕೊಂಡ ಮಡದಿ ನನ್ನಿಂದ ದೂರ ಆಗಿ ಹೋದಳು ಮಡದಿ ನೀಡಿ ಹೋದೆ ಈ ಮಗಳು ಅನಾಥಳಾದಳು ಪಾಪಿ ಏ ಪಾಪಿ ಹುಡ್ತಾ ಹೋಗಿದ್ರ ನನ್ನ ಹೆಂಡತಿ ಸಾಯ್ತಿರ್ಲಿಲ್ಲ ನನ್ನಪ್ಪ ಇಲ್ಲ ರುದ್ರ ನಿನ್ನ ಕಲ್ಪನೆ ತುಂಬಾ ತಪ್ಪಾಗಿದೆ ಯಾರ ಸಾವಿಗೆ ಯಾರ ಹುಟ್ಟು ಕಾರಣವಲ್ಲ ಯಾರ ಹುಟ್ಟಿಗೆ ಯಾವ ಸಾವು ಕಾರಣವಲ್ಲ ಇದು ವಿಧಿಲಿಖಿತ ಹುಟ್ಟಿದವರು ಹುಟ್ಟುತ್ತಾರೆ ಸಾಯುವವರು ಸಾಯುತ್ತಾರೆ ಹುಟ್ಟಿ ಸಾಯುವವರ ಸಂಬಂಧ ಕಟ್ಟಲು ನಾವ್ಯಾರು ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಹುಚ್ಚು ಭ್ರಮೆಯಲ್ಲಿ ಬಡಿದಾಡುವುದೇ ಮಾನವನ ಮೂರ್ಖತನ ಒಪ್ಪ ಇದು ನಾ ಮಾಡಿಕೊಂಡ ಮಡದಿಯನ್ನ ಮರಿಬೇಕೇನು ನನ್ನಪ್ಪ ಮರಿಬೇಕ ಮರೆಯಲೇಬೇಕು ರುದ್ರ ಮರೆಯಲೇಬೇಕು ಹುಟ್ಟಿದ ಮನುಷ್ಯ ಇನ್ನೊಂದು ಮನುಷ್ಯನನ್ನೇ ಮರೆತು ಹೋಗುತ್ತಿರುವಾಗ ಮಾಡಿಕೊಂಡ ಮಡದಿ ಎಷ್ಟು ದಿನದವಳು ರುದ್ರ ನಮ್ಮಿಂದ ದೂರವಾದದೆಲ್ಲವನ್ನು ನಾವು ಮರಿತಾನೆ ಹೋಗ್ಬೇಕು ಮಾಡಿಕೊಂಡ ಹೆಂಡತಿಯನ್ನು ಮರೆತರು ಮರಳು ನೀಡುವುದ ಈ ಮಗಳ ಮುಂದಿನ ಭವಿಷ್ಯ ಈ ಮಗುವನ್ನು ನೀನು ಬದುಕಿಸಲೇಬೇಕು ಹೌದು ಅದು ನಿನ್ನ ಧರ್ಮ ನಿನ್ನ ಕರ್ತವ್ಯ ನೋಡು ರುದ್ರ ಈ ಮಗುವಿಗೆ ಹೆಸರು ಹಾ ಅಂಬಿಕಾ ಅಂತ ಹೆಸರು ಇಡು ಹಾ ನೋಡು ಈ ಮಗುವನ್ನು ಅವರಿವರ ಮನೆಯಲ್ಲಿ ಬಿಟ್ಟು ನಾಳೆ ಕೂಲಿ ನಾಲಿ ಮಾಡಲು ಹಚ್ಚಬೇಡ ಇಲ್ರಿಯಪ್ಪ ಮಗುವಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸು ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸು ಈ ಮಗುವಿಗೆ ಬೇಕಾದ ವಿದ್ಯಾ ವಸತಿ ಊಟ ಉಪಚಾರದ ಖರ್ಚೆಲ್ಲ ನಾನು ನೋಡ್ಕೋತೀನಿ ಬೇಡ ಈಗಾಗಲೇ ನಿಮ್ಮ ಋಣ ನನಗೆ ಬಹಳಷ್ಟು ಆಗೈತಿ ನಿಮ್ಮ ಋಣ ನನ್ನ ಮೇಲೆ ಬಹಳ ಅಪ್ಪ ಸಮಾಧಾನ ಮಾಡಿಕೊಡು ಸಮಾಧಾನ ಮಾಡಿಕೋ ಈ ಜಗತ್ತಿನಲ್ಲಿ ಒಬ್ಬರ ಋಣ ಒಬ್ಬರು ತೀರಿಸುವ ಕಾಲ ಮುಂದೊಂದು ದಿನ ಬಂದೇ ಬರುತ್ತದೆ ಸಮಾಧಾನ ಮಾಡಿಕೋ ನೋಡು ಉಂಡವರಿಗೆ ಉಣಿಸುವುದಕ್ಕಿಂತ ಹಸಿದವರಿಗೆ ಉಣಿಸಬೇಕು ಅದೇ ನಿಜವಾದ ಧರ್ಮ ಈಗ ನೀನು ಎಲ್ಲವನ್ನು ಕಳೆದುಕೊಂಡು ಅನಾಥನಾಗಿದ್ದೀಯ
ಇಂತ ಪರಿಸ್ಥಿತಿಯಲ್ಲಿ ನಾನು ನಿನ್ನನ್ನು ಕೈ ಬಿಟ್ಟರೆ ನೋಡಿದ ಜನ ಏನಂದರು ಆ ದೇವರಾದರೂ ನನ್ನನ್ನು ಮೆಚ್ಚಬಹುದು ಸಮಾಧಾನ ತಂದುಕೋ ರುದ್ರ ಸಮಾಧಾನ ತಂದುಕೋ ಅಪ್ಪ ನಾನು ಇವತ್ತ ಈ ನನ್ನ ಮಗಳನ್ನ ನನ್ನಿಂದ ದೂರ ಮಾಡ್ತೀನಿ ಅಪ್ಪ ದೂರ ಮಾಡ್ತೀನಿ ಹೌದು ಅಂದ್ರೆ ತಾಯಿ ತಪ್ಪಲಿ ನನ್ನ ಮಗಳು ಹುಟ್ಟುವಾಗ ತಾಯಿನ ಕಳೆದುಕೊಂಡು ಪರದೇಶಿ ಆದ್ರು ನನ್ನ ಮಗಳು ಇಂತ ಮಗಳನ್ನ ನಾನು ಹೇಗಪ್ಪ ಜೋಪಾನ ಹೆಂಗೋ ಬೆಂಗಳೂರಾಗ ನನ್ನ ಹೆಂಡತಿ ತಂಗಿದಾಳ ಅಲ್ಲಿಗೆ ಹೋಗಿ ಬಿಟ್ಟು ಬರ್ತೀನಿ ಅದು ಅಲ್ದ ನನ್ನ ಹೆಂಡತಿ ತಮ್ಸೆ ತಲೆ ಓದಕ್ಕದಾನೆ ಇಬ್ರು ಒಟ್ಟಿಗೆ ಓದ್ತಾರಿ ಅಪ್ಪ ಯಾಕಂದ್ರ ನನ್ನ ಹೆಂಡತಿ ತಂಗಿಗೆ ಅಕ್ಕನ ಮಗಳ ಮೇಲ ಬಹು ಪ್ರೀತಿ ಐತಿ ಅಲ್ಲಿಗೆ ಹೋಗಿ ಬಿಟ್ಟು ಮಗುವನ್ನು ಅಲ್ಲಿ ಬಿಟ್ಟು ಬೇಗನೆ ಬಾ ಅವರಿಗೆ ಚೆನ್ನಾಗಿ ತಾಕೀತು ಮಾಡಿ ಬಾ ಮಗುವನ್ನು ಚೆನ್ನಾಗಿ ಖಾಲಿ ಕಳಿಸಬೇಕು ಅಂತ ಅದೆಷ್ಟು ಖರ್ಚಾಗಲೋ ಆಗಲಿ ನಾನು ನೋಡ್ಕೋತೀನಿ ಖರ್ಚನ್ನ